ಮಂಗಳ, ಏ ಮಂಗಳ, ಏನು ಮಾಡುತ್ತಿರುವೆ ಒಳಗೆ? ಬನ್ನಿ ಸ್ವಾಮಿ, ಇದೇನು ಕೈಯಲ್ಲಿ ಚೀಲ? ಇದು ಭೂತಾಯಿ ನೀಡಿದ ನನಗೆ ಬಂಗಾರದ ಫಸಲು ಕಣೆ. ತೆಗೆದುಕೋ. ಈ ವರ್ಷ ನೆಮ್ಮದಿಯಿಂದ ಬದುಕುವಂತಾಗಿದೆ ಈ ರೈತ. ಅಂದ್ರೆ ಈ ಕಾಯಿಪಲ್ಯ ಫಸಲಿಗೆ ರೇಟು ಚೆನ್ನಾಗಿದೆ ತಾನೇ? ಅನ್ನುವುದೇನಿದೆ ಮಂಗಳ? ಬದನೆಕಾಯಿ ಕೆಜಿ 80 ರೂಪಾಯಿ, ಚೌಳಿಕಾಯಿ 100 ರೂಪಾಯಿ, ಟೊಮೆಟೊ 150 ರೂಪಾಯಿ, ಹಸಿಮೆಣಸಿನಕಾಯಿ 120 ರೂಪಾಯಿ. ಇವತ್ತು ಸೋಮವಾರ ತೊದಲಬಗೆ ಸಂತೆಗೆ ಹೋಗಿದ್ದೇವೆ. ಕಾಯಿ ಪಲ್ಯವನ್ನು ತೆಗೆದುಕೊಂಡು ಹೋಗಿದ್ದೆ. ಇವತ್ತು ವ್ಯಾಪಾರ ಎಷ್ಟಾಯಿತು ಗೊತ್ತಾ? 10,000 ವ್ಯಾಪಾರ ಆಯಿತು. ಇದೇ ರೀತಿ ಪ್ರತಿದಿನ 8-10 ವ್ಯಾಪಾರ ಆದರೆ ಒಂದೇ ತಿಂಗಳಲ್ಲಿ ಶ್ರೀಮಂತರಾಗಿ ಬಿಡುತ್ತೇವೆ ಮಂಗಳ, ಶ್ರೀಮಂತರಾಗಿ ಬಿಡುತ್ತೇವೆ. ಸ್ವಾಮಿ, ಯಾಕೆ ಮಂಗಳ ನಿನ್ನ ಕಣ್ಣಲ್ಲಿ ನೀರು? ಆದರೂ ನಿಮ್ಮ ಜೀವನ ಹಗಲು ഇരുಳೆನ್ನದೆ ಕಷ್ಟದಿಂದ ನೀರು ಹಾಯಿಸಿ ನಿಮ್ಮ ಜೀವ ಸಣ್ಣಾಗ್ತಾ ಇದೆಯಲ್ಲ, ಅದಕ್ಕೆ ನನಗೆ ಕಣ್ಣೀರು ಬರ್ತಿವೆ. ಹುಚ್ಚಿ, ಹಾಗೆ ಕಣ್ಣೀರು ಹಾಕಬಾರ್ದು ಹುಚ್ಚಿ. ಈ ರೈತ ಹುಟ್ಟಿದ್ದೇ ಕಷ್ಟವೆಂಬ ನಗಕ್ಕೆ ಹೆಗಲು ಕೊಟ್ಟು, ಸುಖವೆಂಬ ಉಡಿಕಟ್ಟಿ, ಸಂತೋಷವೆಂಬ ಹುತ್ತಿ ಬಿತ್ತಿ ಬೆಳೆಯೋದಕ್ಕೆ. ಹಾ ಮಂಗಳ, ಸ್ವಲ್ಪ ನಗು ನೋಡೋಣ. ನೀ ನಕ್ಕರೆ ನನಗೆ ಚಂದ, ನೀ ಅತ್ತರೆ ಅದಕ್ಕಿಂತಲೂ ಚಂದ. ಎಲ್ಲಿ ಸ್ವಲ್ಪ ನಗು ನೋಡೋಣ. ಅಂದ್ರೆ ಅಂದಾರೆ ನಗುವಾಗ ನೀನು ಅರುಣೋದಯದ ಹೂವಿನಂತೆ ಮುದ್ದು ಮುದ್ದಾಗಿ ಕಾಣುತ್ತೀಯಲ್ಲ, ಅದು ನನಗೆ ತುಂಬ ಇಷ್ಟ ಕಣೆ. ಸ್ವಾಮಿ, ನಿನ್ನ ಮುಕ್ತ ಮನಸ್ಸಿನ ಸುಂದರ ವ್ಯಕ್ತಿಯನ್ನ ನನ್ನ ಬಾಳಿನ ಶಕ್ತಿಯನ್ನಾಗಿ ಪಡೆದ ನಾನೇ ಧನ್ಯ. ನಿಮ್ಮ ಒಂದೊಂದು ಮಾತಿನ ಅರ್ಥ ನೆನೆಸ್ಕೊಂಡ್ರೆ ನನಗಿಲ್ಲಿ ಸ್ವರ್ಗವಾಗಿ ಕಾಣ್ತಾ ಇದೆ. ಮಂಗಳ, ನನಗೂ ನೀನು ಅಷ್ಟೇ ಮಂಗಳ. ನಿನ್ನ ಪ್ರತಿ ಮಾತುಗಳು ಕಡಲ ಮುತ್ತಿನಂತೆ, ಶಿಲಾಬಾಲಿಕೆ ಕತ್ತಿನಂತೆ ತುಂಬ ಬೆಲೆ ಬಾಳುವಂತಾಗಿರುತ್ತವೆ. ನಿನ್ನಂಥವಳನ್ನು ಪಡೆದು ನಾನೇ ಧನ್ಯನಲ್ಲವೇ ಮಂಗಳ? ಅಂದಾಗ ನಿಮ್ಮ ರೈತನೆಂಬ ಹೆಸರು ಈ ನಾಡಿನ ಉಸಿರಾಗಿದೆ ಸ್ವಾಮಿ. ರೈತನಾದ ನೀವು ನಕ್ಕರೆ ಜಗವಿಲ್ಲ ಸಕ್ಕರೆಯಂತಾಗುತ್ತೆ. ನಿಜ ಮಂಗಳ, ನಿಜ. ರೈತ ನಕ್ಕರೆ ಜಗವೆಲ್ಲ ಸಕ್ಕರೆ, ನೀನು ಅಂದದ ಮಾತು ನಿಜ. ನಿತ್ಯ ಜೀವನದಲ್ಲಿ ನಾನು ಸತ್ಯ ನ್ಯಾಯ ನೀತಿಗಳೇ ನನ್ನ ಉಸಿರು, ಪ್ರೀತಿ ವಿಶ್ವಾಸವೇ ನನ್ನ ಜೀವನದ ಉಸಿರು. ಮಂಗಳ, ನಿತ್ಯ ಕಾಲಚಕ್ರದಲ್ಲಿ ಸುತ್ತುವ ನಾವೆಲ್ಲ ಬರೀ ತುತ್ತಿಗಾಗಿ ಬದುಕಬಾರದು ಮಂಗಳ, ಬರೀ ತುತ್ತಿಗಾಗಿ ಬದುಕಬಾರದು. ಸದಾ ಹಣ್ಣು ಕೊಟ್ಟು ನೆರಳು ಕೊಡುವಂತ ಹೆಮ್ಮರದಂತೆ ಬದುಕಬೇಕು. ಅದುವೇ ಜೀವನವಲ್ಲವೇ? ನಿಂಬೆ ಮಾತಿಗೆ ಸೋತು ಹೋದೆ. ಬನ್ನಿ ಬೇಗ ಸ್ನಾನಕ್ಕೆ. ಸರ್ವಜ್ಞನ ಕವಿಗಳು ಒಂದು ಮಾತು ಹೇಳ್ತಾರೆ, ನೆನಪಿದೆಯಾ? ಬೆಚ್ಚನೆಯ ಮನೆ ಇರಲು, ಬೆಚ್ಚನೆಯ ಮನೆ ಇರಲು, ಮೆಚ್ಚುಗೆ ಸತಿ ಇರಲು, ಸ್ವರ್ಗಕ್ಕೆ ಕಿಚ್ಚು ಹಚ್ಚಂದ ಸರ್ವಜ್ಞ. ಚಿನ್ನ, ಇದೇ ಸಂತಸದ ಸಮಯದಲ್ಲಿ ಮಿಂಚುತ್ತಾ ಕುಣಿದು ಒಂದು ಹಾಡನ್ನು ಹಾಡಬಾರದೆ? ಇದನ್ನಾದ್ರೂ ನಗ್ತಾ ಹೇಳ್ಬಾರ್ದಾ? ನಿನ್ನ ಆಸೆ ತಮ್ಮ ಪ್ರೇಮ ಭಾಷೆ ಸೇರಿದಾಗ ಆಶಾ
ನಿನ್ನ ಎಲ್ಲೆಲ್ಲೋ ಬಂದು ಕೂಡಲಿದ್ದೆ ಹುಟ್ಟಿತೆನು ಈ ಪ್ರೀತಿ ಅನುರಾಗ